ಶ್ರೀ ಸ್ವಾಮಿ ಸಮರ್ಥ. ಜೈ ಜಯ ಸ್ವಾಮಿ ಸಮರ್ಥ. ಸಮಸ್ತ ಸ್ವಾಮಿ ಸಮರ್ಥರ ಭಕ್ತರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಭೂಮಿಕಾ ಅಂತ, ಶಿವಮೊಗ್ಗದಿಂದ. ನಾನು ಪ್ರತಿನಿತ್ಯ ಸ್ವಾಮಿ ಪಠನೆ ಸ್ವಾಮಿ ಜಪದಲ್ಲಿ ನಾನು ಮಗ್ನಳಾಗಿರ್ತಿದ್ದೆ. ಸ್ವಾಮಿ ಸಮರ್ಥರನ್ನು ಬೇಡ್ಕೊತಿದ್ದೆ. ಅವ್ರು ನನಗೆ ನಾನು ಏನೆಲ್ಲ ಕಳ್ಕೊಂಡಿದ್ದೀನೋ ಅದೆಲ್ಲ ಒಂದೊಂದಾಗಿ ಅವ್ರು ಕೊಟ್ಟಿದ್ದಾರೆ ನನಗೆ. ಸ್ವಾಮಿ ಸಮರ್ಥರ ದಯೆಯಿಂದ ಈಗ ನಿಜವಾಗ್ಲೂ ತುಂಬಾ ಚೆನ್ನಾಗಿದ್ದೀನಿ. ಆದರೆ ಈ ಬ್ಯುಸಿ ಶೆಡ್ಯೂಲ್ಸು, ವರ್ಕ್ ಇರೋದ್ರಿಂದ ನಾನು ಸ್ವಾಮಿ ಸಮರ್ಥರ ಒಂದು ಜಪ ಆಗಿರ್ಬೋದು ಅದೆಲ್ಲ ಮಾಡೋಕ್ಕಾಗ್ತಿಲ್ಲ. ಪ್ರತಿದಿನ ಎದ್ದೇಳ್ಬೇಕಾದ್ರೆ ಸ್ವಾಮಿ ಸಮರ್ಥ ನೆನೆಸ್ಕೊಂಡೇ ಎದ್ದೇಳೋದು, ಮಲಗಬೇಕಾದ್ರೂ ಕೂಡ ನಾನು ಸ್ವಾಮಿ ಸಮರ್ಥರನ್ನ ನೆನೆಸ್ಕೊಂಡೇ ಮಲಗೋದು. ಆದರೆ ಪ್ರತಿನಿತ್ಯ ನಾನು ಅವ್ರನ್ನ ಜಪ ಮಾಡ್ತಿದ್ದೆ. ಅವರಿಗೆ ಅಂತಲೇ ಒಂದು 2 ಅವರ್ಸ್ ತೆಗ್ದಿಟ್ಟಿರ್ತಿದ್ದೆ ನಾನು ಪ್ರತಿನಿತ್ಯ. ಬಟ್ ಆ ಒಂದು ಗಳಿಗೆನ ನಾನು ಎಲ್ಲೋ ಮಿಸ್ ಮಾಡ್ಕೊತಿದ್ದೀನಿ ಅಂತ ಫೀಲ್ ಇತ್ತು ಇಷ್ಟು ದಿನ. ಆದರೆ ಇವತ್ತು ನಡೆದಂಥ ಸ್ವಾಮಿ ಸಮರ್ಥರ ಒಂದು ಜಪದಿಂದ ನಿಜವಾಗ್ಲೂ ನಾನು ಏನು ಕಳ್ಕೊಂಡಿದ್ದೀನೋ ಅದು ಫುಲ್ಫಿಲ್ ಆದಂಗೆ ಆಯಿತು ನಿಜವಾಗ್ಲೂ. ಸೊ ಪ್ರತಿಯೊಬ್ಬರಿಗೂ ನಿಮ್ಮ ಜೀವನದಲ್ಲಿ ನೀವು ಸ್ವಾಮಿ ಸಮರ್ಥನ ನಂಬಿದ್ದೀರಾ ಅಂದರೆ ಅವ್ರು ಖಂಡಿತ ನಿಮಗೇನು ಬೇಕೋ ಅದನ್ನು ಅವ್ರು ತಲುಪಿಸ್ತಾರೆ. ಅದು ತಡ ಆಗಿರ್ಬೋದು, ಬೇಗನೆ ಸಿಗ್ಬೋದು, ಇಲ್ಲ ತಡವಾಗಿಯೇ ಸಿಗಬಹುದು. ಆದರೆ ಅವ್ರು ನಿಮಗೇನು ಬೇಕೋ ಅದು ನಿಮಗೆ ಖಂಡಿತ ಕೊಟ್ಟೇ ಕೊಡ್ತಾರೆ. ನಮಗೋಸ್ಕರ ಅನ್ನೋಕ್ಕಿಂತನೂ ಎಲ್ಲರಿಗೋಸ್ಕರ ಅಂತ ನಾವು ಪ್ರಾರ್ಥಿಸೋಣ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ. ಹಾಗೂ ಸಂತೋಷ್ ಅಣ್ಣ ಅವ್ರು ಮಾಡ್ತಿರೋವಂಥ ಈ ಒಂದು ಕಾರ್ಯ ಏನಿದೆ ಅಲ್ಲ, ಅದು ಮಾತಲ್ಲಿ ನಾವು ಖಂಡಿತ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ಅವರೊಂದಿಗೆ ನಾವು ಕೂಡ ಕೈ ಜೋಡಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಎಲ್ಲರೂ ಯಾರ್ಯಾರು ಏನೇನು ಕಷ್ಟದಲ್ಲಿದ್ದೀರೋ ಪ್ರತಿಯೊಬ್ಬರು ನಿಮ್ಮ ಕಷ್ಟನ ನೀವು ಹೇಳ್ಕೊಳ್ಳಿ. ಆ ಸ್ವಾಮಿ ಸಮರ್ಥ ಎದುರುಗಡೆ ಹೇಳ್ಕೊಳ್ಳಿ. ಅವ್ರು ಖಂಡಿತ ನಿಮಗೆ ಯಾವುದಾದ್ರು ರೂಪದಲ್ಲಿ ಬಂದು ಅದು ನಿಮಗೆ ಸಾಲ್ವ್ ಮಾಡಿ ಕೊಟ್ಟೇ ಕೊಡ್ತಾರೆ. ಅವ್ರು ನಿಮಗೆ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ಮನ್ಸಲ್ಲಿ ಭಕ್ತಿ ಇರಲಿ. ನೀವು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಏನಿಲ್ಲ. ಸ್ವಾಮಿ ಸಮರ್ಥ ನೀವು ಸಣ್ಣದಾಗೆ ಮಾಡಿದ್ರು ಅದನ್ನು ಮನಸಿಟ್ಟು ನೀವು ಮಾಡಿ, ಅದನ್ನು ಅವ್ರು ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ. ಅದಕ್ಕೆ ನಿಮಗೆ ಒಳ್ಳೆ ಪ್ರತಿಫಲ ಕೂಡ ಅದಕ್ಕೆ ನಿಮಗೆ ಖಂಡಿತ ಕೊಟ್ಟೇ ಕೊಡ್ತಾರೆ. ಸಂತೋಷ್ ಅಣ್ಣ ಅವ್ರು ಮಾಡ್ತಿರುವಂಥ ಈ ಕಾರ್ಯಕ್ಕೆ ಶುಭವಾಗಲಿ. ಯಾವಾಗಲೂ ಅವ್ರ ಜೊತೆಗೆ ನಾವು ಖಂಡಿತ ಇದ್ದೇ ಇರ್ತೀವಿ. ಒಳ್ಳೆಯದಾಗಲಿ ಎಲ್ಲ ಭಕ್ತಾದಿಗಳಿಗೂ. ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.